ನಮ್ಮ ಬಲಹೀನತೆಯನ್ನ ಬಲವಾಗಿ ಕನ್ವರ್ಟ್ ಮಾಡಿ, ನಮ್ಮ ನಿಶಕ್ತಿಯನ್ನ ಶಕ್ತಿಯಾಗಿ ಕನ್ವರ್ಟ್ ಮಾಡಿ, ಇಲ್ಲಾಂದ್ರೆ ಆ ಬಲಹೀನತೆಯನ್ನ ಡ್ರಾಪ್ ಮಾಡಿ ಬಿಡ್ಬಿಡಿ. ಇದು ಮಾಡಕ್ಕಾಗಲ್ಲ ಅದು ಮಾಡಕ್ಕಾಗಲ್ಲ ಅಂದ್ರೆ ನಮ್ಗೆ ಯಾರು ಮರ್ಯಾದೆಯನ್ನು ಕೊಡಲ್ಲ, ಲೈಫ್ ಅಲ್ಲಿ ಒಂದ್ ಹೆಜ್ಜೆ ಮುಂದಕ್ಕೆ ಇಡಕ್ಕಾಗಲ್ಲ. 5 ವರ್ಷ ಆಯ್ತು ಧೋನಿ ಇಂಡಿಯಾಗೋಸ್ಕರ ಆಡಕ್ ಶುರು ಮಾಡಿ, ಮಹೇಂದ್ರ ಸಿಂಗ್ ಧೋನಿ. 2 ವರ್ಷದ ಹಿಂದೆ 3 ವರ್ಷದ ಹಿಂದೆ ಇನ್ನು ಅವನ್ ಕ್ಯಾಪ್ಟನ್ ಆಗಿರ್ಲಿಲ್ಲ, ಅವನ್ ವಿಕೆಟ್ ಕೀಪಿಂಗ್ ಕಿರಿಕ್ ಆಗ್ತಾ ಇತ್ತು. ಸಾಯತ್ ಕಿರ್ಮಾನಿ, ವಿಶ್ವನಾಥ್ ಎಲ್ಲ ಜಿ ಆರ್ ಬಿ ಎಲ್ಲರೂ ಹೇಳಿದ್ರು ಕೀಪಿಂಗ್ ಸರಿಗೆ ಮಾಡ್ತಾ ಇಲ್ಲ ಅಂತ. ಮಹೇಂದರ್ ಸಿಂಗ್ ಧೋನಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಲಿಲ್ಲ, ಬ್ಯಾಟಿಂಗ್ ಸಖತ್ತಾಗಿ ಇಂಪ್ರೂವ್ ಮಾಡ್ಕೊಂಬಿಟ್ಟ. ಕರೆಕ್ಟಾ? ಟ್ರೈ ಮಾಡಿರ್ತಾನೆ ಅವನು ಕೀಪಿಂಗ್ ಇಂಪ್ರೂವ್ ಮಾಡ್ಕೊಳ್ಳಕ್ಕೆ, ಆದರೆ ಎಲ್ಲರೂ ಹೇಳ್ತಿದ್ದಾರೆ ಇವನು ಒಳ್ಳೆ ಕೀಪರ್ ಅಲ್ಲ, ಬ್ಯಾಟ್ಸ್ಮನ್ ಓಕೆ ಓಕೆ ಅಂತ, ಅದ್ರ ಬಗ್ಗೆ ಅವನು ತಲೆ ಕೆಡಿಸ್ಕೊಳ್ಳಿಲ್ಲ. ಬ್ಯಾಟಿಂಗ್ ಎಷ್ಟು ಇಂಪ್ರೂವ್ ಮಾಡ್ಕೊಂಬಿಟ್ಟ ಅಂದ್ರೆ ಯಾರು ಅವನ್ ಕೀಪಿಂಗ್ ಬಗ್ಗೆ ಮಾತಾಡ್ತಾ ಇರೋದು ಈಗ ಚುಪ್. ಐದರ್ ಮೇಕ್ ಯುವರ್ ವೀಕ್ನೆಸ್ ಇಂಟು ಸ್ಟ್ರೆಂಗ್ತ್, ಆರ್ ಮೇಕ್ ಸ್ಟ್ರೆಂಗ್ತ್ ಸೋ ಸ್ಟ್ರಾಂಗ್, ಸೋ ಸ್ಟ್ರಾಂಗ್, ಸೋ ಸ್ಟ್ರಾಂಗ್, ಬೇರೆ ಯಾರಿಗೂ ನಿಮ್ ವೀಕ್ನೆಸ್ ಕಾಣಿಸ್ಬಾರ್ದು, ಅಷ್ಟು ಸ್ಟ್ರಾಂಗ್ ಮಾಡ್ಬಿಡಿ ನಿಮ್ಮ ಸ್ಟ್ರೆಂಗ್ತ್. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೂ ಅರ್ಥ ಆಗತ್ತೆ, ಎಕ್ಸಾಕ್ಟ್ಲಿ ಆಪೋಸಿಟ್ ಆಗಿರೋದು ಪಾನ್ ಪಠಾನ್. ಕರೆಕ್ಟಾ? 5-6 ವರ್ಷದ ಹಿಂದೆ ಧೋನಿ ಯಾವಾಗ ಬಂದೋ ಟೀಮ್ಗೆ ಅವಾಗ ಇರ್ಫಾನ್ ಪಠಾನು ಬಂದಿದ್ದು. 2004 ಅಲ್ಲಿ ಇಬ್ರು ಬಂದಿದ್ದು. ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ದ ಇರ್ಫಾನ್ ಪಠಾನ್, ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ದ. ಹ್ಯಾಟ್ರಿಕ್ ಎತ್ತಿದ್ದಾನೆ ಪಾಕಿಸ್ತಾನ್ಗೆ ಹೋಗ್ಬಿಟ್ಟು ಫಸ್ಟ್ 3 ಬಾಲಲ್ಲಿ. ನಿಮಗೂ ಗೊತ್ತಿದೆ ನಮಗೂ ಗೊತ್ತಿದೆ, ಒಳ್ಳೆ ಬೌಲರ್ ಆಗಿದ್ದ. ಜನ ಎಲ್ಲ ಸೇರಿಸ್ಬಿಟ್ಟು ಅವನನ್ನ ಏನಂತ ಕರೆದ್ರು, ಆಲ್ರೌಂಡರ್, ಆಲ್ರೌಂಡರ್, ಆಲ್ರೌಂಡರ್. ಈ ಕಡೆ ಬೌಲಿಂಗ್ ಕಿತ್ಕೊಂಡು ಹೋಯ್ತು, ಬ್ಯಾಟಿಂಗ್ ಕಿತ್ಕೊಂಡು ಹೋಯ್ತು, ಆಲ್ರೌಂಡರ್. ಜನ ಹೇಳ್ಬೋದು, ಜನ ಏನ್ ಹೇಳ್ತಾರೋ ಕರೆಕ್ಟ್ ಆಗ್ಬೇಕು ಅಂತಿಲ್ಲ. ನಮಗೆ ನಮ್ಮ ಲಿಮಿಟೇಷನ್ ಬಗ್ಗೆ ಗೊತ್ತಾದರೆ ಯಾರು ನಮ್ಮನ್ನ ತಡಿಯಕ್ ಆಗಲ್ಲ. ನನಗ್ ಗೊತ್ತಿದೆ ನನ್ ಕನ್ನಡ ಅಲ್ಲಿ ಲಿಮಿಟೇಷನ್ ಇದೆ, ವೆರಿ ವೆಲ್. ಆದರೆ ನನ್ ಕನ್ನಡ ಲಿಮಿಟೇಷನ್ ಇದೆ ಅನ್ಬಿಟ್ಟು ಕನ್ನಡದಲ್ಲಿ ಮಾತಾಡಕ್ ನಿಲ್ಸಲ್ಲ. ನಾನು ಎಷ್ಟು ಚೆನ್ನಾಗಿ ಕಂಟೆಂಟ್ ಅನ್ನ ಪ್ರಿಪೇರ್ ಮಾಡ್ತೀನಿ ಅಂದ್ರೆ ಆ ಕಂಟೆಂಟ್ ಅಲ್ಲಿ ನೀವು ಮುಳುಗ್ ಬಿಡ್ತೀರಾ, ಕನ್ನಡ ಚೆನ್ನಾಗಿದೆಯೋ ಇಲ್ವೋ ಅಂತ ನಿಮ್ಗೆ ಗೊತ್ತೂ ಆಗಲ್ಲ. ಡ್ರಾಪ್ ದ ವೀಕ್ನೆಸ್ ಅಥವಾ ಮೇಕ್ ಯುವರ್ ವೀಕ್ನೆಸ್ ಇನ್ ಟು ಸ್ಟ್ರೆಂಗ್ತ್ ಅಂಡ್ ಮೇಕ್ ಇಟ್ ಸೋ ಸ್ಟ್ರಾಂಗ್, ಸೋ ಸ್ಟ್ರಾಂಗ್. ಪ್ರಪಂಚ ಗೊತ್ತಾದ ಮೇಲೂ ಈ ನನ್ನ ಮಗನ್ ಸ್ಟ್ರೆಂಗ್ತ್ ಇದು ಅಂತ ಅವ್ರಿಗೆ ಏನೂ ಮಾಡಕ್ಕಾಗಬಾರ್ದು, ಏನೂ ಮಾಡಕ್ಕಾಗಬಾರ್ದು. ಅಷ್ಟು ನಾವು ಲೈಫಲ್ಲಿ ಮುಂದಕ್ಕೆ ನಮ್ಮ ಸ್ಟ್ರೆಂಗ್ತ್ ಅನ್ನ ತಗೊಂಡು ಹೋಗ್ತಾ ಇರಬೇಕು. ಮಹಾತ್ಮ ಗಾಂಧೀಜಿಗೆ ಇದ್ದಿದ್ದು ಒಂದೇ ಸ್ಟ್ರೆಂಗ್ತ್, ಡಿಸೊಬಿಡಿಯನ್ಸ್. ನೀವು ಹೋಗಿ ಹೇಳಿದ್ರು ನೋ ಅಂತಾರೆ, ಇವ್ರು ಹೋಗಿ ಹೇಳಿದ್ರು ನೋ ಅಂತಾರೆ, ಬ್ರಿಟಿಷ್ ಅವ್ರು ಕೇಳಿದ್ರು ನೋ ಅಂತಾರೆ. ಒಂದೇ ಒಂದು ಅವ್ರ ಸ್ಟ್ರೆಂಗ್ತ್ ಇದ್ದಿದ್ದು ಡಿಸೊಬಿಡಿಯನ್ಸ್, ಏನೇ ಹೇಳಿದ್ರು ಅವ್ರು ಒಪ್ಪಲ್ಲ. ದಟ್ ಇಸ್ ಎ ಸ್ಟ್ರೆಂಗ್ತ್. ಲೀಡರ್ಸ್ ವರ್ಕ್ಶಾಪ್ ಅಲ್ಲಿ ಒಂದು ಸ್ಟ್ರೆಂಗ್ತ್ ನಾನು ಕಂಡುಹಿಡಿದಿದ್ದೀನಿ. ಬೇರೆ ಜನ ಎಷ್ಟೋ ಈ ತರ ಶಿಬಿರಗಳು ನಡೀತಾ ಇದೆ, ಫ್ಯಾಂಟಾಸ್ಟಿಕ್ ಪ್ರೋಗ್ರಾಮ್ಸ್ ನಡೀತಾ ಇದೆ. ನಾನೇನು ಇದರಲ್ಲಿ ಹಾಕ್ಬಿಟ್ಟಿದ್ದೀನಿ ಅಂದ್ರೆ, ನನಗೆ ಗೊತ್ತಿದೆ ಬೇರೆಯವ್ರ ಲ್ಯಾಂಗ್ವೇಜ್ ಅಲ್ಲಿ ನನಗೆ ಮಾಡಕ್ಕಾಗಲ್ಲ, ಬೇರೆಯವರು ಸಖತ್ತಾಗಿ ಇಂಗ್ಲಿಷ್ ಮಾತಾಡ್ತಾರೆ. ಲೀಡರ್ಸ್ ವರ್ಕ್ಶಾಪ್ ಅಲ್ಲಿ ನಮ್ಮ ಸ್ಟ್ರೆಂಗ್ತ್ ಏನು ಅಂದ್ರೆ, ನಮಗೆ ಬೇರೆಯವರಷ್ಟು ಕರೆಕ್ಟ್ ಆಗಿ ಕನ್ನಡ ಮಾತಾಡಕ್ ಬರಲ್ಲ, ಬೇರೆಯವರಷ್ಟು ಕನ್ನಡ ಪಕ್ಕಾ ಇಂಗ್ಲಿಷ್ ಅಲ್ಲಿ ಪ್ರೋಗ್ರಾಮ್ ಮಾಡಕ್ಕೂ ಬರಲ್ಲ. ನಮ್ಮ ಸ್ಟ್ರೆಂಗ್ತ್ ಏನು ಗೊತ್ತಾ, 6 ಭಾಷೆ, 6 ಲ್ಯಾಂಗ್ವೇಜಸ್. ಎಲ್ರಿಗೂ ಗೊತ್ತಿದೆ ಲಿಮಿಟೆಡ್ ಆಗೇ ಮಾತಾಡ್ತಾನೆ, ಆದ್ರೆ 6 ಲ್ಯಾಂಗ್ವೇಜಸ್ ಅಲ್ಲಿ ಮಾತಾಡಿದಾಗ ಯಾರು ಅದನ್ನ ಕಂಪೀಟ್ ಮಾಡಕ್ಕಾಗಲ್ಲ. ಜನಕ್ಕೆ ಗೊತ್ತಿದೆ ಬಾಲ ಅವ್ರ ಪ್ರೋಗ್ರಾಮ್ ಲೀಡರ್ಸ್ ವರ್ಕ್ಶಾಪ್ ಅಂದ್ರೆ ಯಾವಾಗ್ಲೂ 200 ಮೆಂಬರ್ಸ್ ಇರ್ತಾರೆ, 6,000 ರೂಪಾಯಿ ಕೊಟ್ಟು ಅಂತ. ಅವ್ರಿಗೆ ಗೊತ್ತಿದ್ರು ಏನು ಮಾಡಕ್ಕಾಗಲ್ಲ, ಬಿಕಾಸ್ 6 ಲ್ಯಾಂಗ್ವೇಜಸ್. ನಂದು ಏನು ಪ್ರೋಗ್ರಾಮ್ ಮಾಡ್ತಾ ಇದ್ದೀನೋ ಅದನ್ನ ಕಾಪಿ ಹೊಡೆದ್ರು, ನಾನು ಇಮ್ಮಿಡಿಯೇಟ್ ಆಗಿ ಸೇಮ್ ಪ್ರೋಗ್ರಾಮ್ ತಮಿಳಲ್ಲಿ ಶುರು ಮಾಡ್ತೀನಿ. ಚೆನ್ನೈ ಫಿನಿಷ್. ಚೆನ್ನೈಯಲ್ಲಿ ಯಾರು ಇದೇ ತರ ಪ್ರೋಗ್ರಾಮ್ ಮಾಡ್ತಾರೆ 5 ವರ್ಷದಲ್ಲಿ, ನಾನು ಅದೇ ಪ್ರೋಗ್ರಾಮ್ ಬಾಂಬೆಯಲ್ಲಿ ಮಾಡ್ತೀನಿ ಹಿಂದಿಯಲ್ಲಿ. ಈಗೇನು ನಮ್ಮ ಸ್ಟ್ರೆಂಗ್ತ್? ಜನಕ್ಕೆ ಗೊತ್ತಿದೆ ಇವನ ಸ್ಟ್ರೆಂಗ್ತ್ ಏನು ಅಂತ, ಆದ್ರೆ ಕೌಂಟರ್ ಅಟ್ಯಾಕ್ ಅವನಿಗಿಲ್ಲ. ಆ ಎಡಗೈ ಹೋಗಿತ್ತಲ್ಲ ಹುಡುಗನ್ಗೆ, ಎಲ್ರಿಗೂ ಗೊತ್ತಿದೆ ಅವನ ವೀಕ್ನೆಸ್ ಎಡಗೈ ಇಲ್ಲ ಅಂತ, ಆದ್ರೆ ಅವನು ಕೌಂಟರ್ ಮಾಡಕ್ಕಿಲ್ಲ. ನಿಮ್ಮ ಸ್ಟ್ರೆಂಗ್ತ್ ಅನ್ನ ಇವತ್ತಿಂದ ಎಷ್ಟು ಸ್ಟ್ರಾಂಗ್ ಮಾಡಬೇಕು, ಎಷ್ಟು ಸ್ಟ್ರಾಂಗ್ ಮಾಡಬೇಕು ಅಂದ್ರೆ, ನಿಮ್ಮ ಕಾಂಪಿಟೇಟರ್ಸ್ಗೆ ನಿಮ್ಮ ಸ್ಟ್ರೆಂಗ್ತ್ ಗೊತ್ತಾದ್ಮೇಲೂ ಅವ್ರಿಗೊಂಚೂರು ಏನು ಮಾಡಕ್ಕಾಗಬಾರ್ದು. ಮೇಕ್ ಯುವರ್ ಸ್ಟ್ರೆಂಗ್ತ್ ಸೋ ಸ್ಟ್ರಾಂಗ್ ದೇ ಶುಡ್ ಥಿಂಕ್ ವಾಟ್ ಟು ಡೂ.